ಪರಮಾತ್ಮ, ಹಲವಾರು ವರ್ಷಗಳ ಕಾಲ ಸದಾ ನಿನ್ನ ಸೇವೆ, ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ಈ ನಿನ್ನ ದಿವ್ಯ ದರ್ಶನವನ್ನು ಎಂದಿಗೆ ನನ್ನ ಕಂಗಳ ಅಂಗಳಕ್ಕೆ ತಂದು ಈ ನನ್ನ ಜನ್ಮವನ್ನು ಸಾರ್ಥಕಪಡಿಸುವೆ ತಂದೆ. ಓಹೋ, ಪರಮಾತ್ಮನು ಈ ದಿನ ಪಾಂಡವರ ರಾಯಭಾರಿಯಾಗಿ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸಲು ಈ ಮಾರ್ಗವಾಗಿಯೇ ಹೋಗುವನಂತೆ. ಹೇ ದಯಾಮಯ, ಸಕಲ ಭೋಗ ಭಾಗ್ಯಗಳೊಡನೆ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ಈ ಪಾಮರನಾದ ನನಗೆ ಕಾಣಿಸುವೆಯಾ ಪ್ರಭು? ಹಲವಾರು ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಿದ ಮುನಿಪುಂಗವಾದಿಗಳಿಗೂ ಅಗೋಚರನಾದ ನೀನು ನಿನ್ನ ಅಣುಸ್ವರೂಪನಾದ ನನಗೆ ಕಾಣಿಸುವೆಯಾ ಪ್ರಭು? ಪರಮಾತ್ಮ, ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ ಈ ಗೋಮಾತೆಯ ಕ್ಷೀರದಿಂದಲೇ ಈ ನನ್ನ ಪ್ರಾಣವನ್ನು ರಕ್ಷಿಸಿಕೊಂಡಿರುವೆನು. ದೇವಾ, ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ. ದೇವಾ, ನಿನ್ನನ್ನು ಯಾವ ರೀತಿಯಿಂದ ಕೊಂಡಾಡಲಿ? ಪರಮಾತ್ಮ, ಕ್ಷೀರಸಾಗರನ ಶಯನನಾದ ನೀನು ಕ್ಷೀರಾಭಿಷೇಕಗಳಿಂದ ಪೂಜಿಸೋಣವೆಂದರೆ ಆ ಕ್ಷೀರಸಾಗರಕ್ಕೆ ಒಡೆ ನೀನು. ಪರಮಾತ್ಮ, ದನಕದಿಕಾದಿಗಳಿಂದ ಪೂಜಿಸೋಣವೆಂದರೆ ಆ ದನಕದಿಕಾದಿಗಳಿಗೆ ಅಧಿಪತಿಯಾದ ಲಕ್ಷ್ಮಿಗೆ ಪತಿಯಾಗಿರುವೆ. ದೇವಾ, ಯಾವ ರೀತಿಯಿಂದ ನಿನ್ನನ್ನು ಕೊಂಡಾಡಲಿ? ಯಾವ ರೀತಿಯಿಂದ ನಿನ್ನನ್ನು ಭಜಿಸಲಿ? ಜನಾರ್ದನ, ರಂಗ, ಎಲ್ಲಿದ್ದರೂ ಓಡಿ ಬಂದು ಬಾಲಕೃಷ್ಣನನ್ನಾಗಿ ನನ್ನ ಮನವನ್ನು ತಣಿಸಬಾರದೆ? ಪರಮಾತ್ಮ, ರಂಗ, ಜನಾರ್ದನ.
ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರಾಕಾಶದಲ್ಲಿ ದುಂದುಂದುಂದುಬಿ ದುಂದುಬಿ ನುಡಿಸೇ ಏನಿದು? ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾದ ಬೆಳಕು ತೋರಿ ಬರುತ್ತಿರುವುದಲ್ಲ, ಅದಾವ ಮಹಾಪುರುಷನಿರಬಹುದು, ಅಥವಾ ಯೋಗಿ ಶ್ರೇಷ್ಠನು ಅಖಿಲಾಟ ಕೋಟಿ ಬ್ರಹ್ಮಾಂಡ ನಾಯಕನೂ ಆದ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನೇನಾದರೂ ಇರಬಹುದೇ? ವಿದುರ, ಹೌದು ವಿದುರ, ಹೌದು, ನನ್ನ ಊಹೆಯೂ ನಿಜವಾಯಿತು. ಪರಮಾತ್ಮ, ಜನಾರ್ದನ, ವಾಸುದೇವ, ಲಕ್ಷ್ಮೀ ರಮಣ. ಪರಮಾತ್ಮ, ಹಾಕ್ಬೇಡ ಸುಂದರಪ್ಪ.
ಪರಮಾತ್ಮ, ವಿದುರ, ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆಯೂ ದಾರಿದ್ರನಿಗೆ ನಿಧಿಯು ದೊರೆತಂತೆಯೂ ಈ ದೀನನ ಮೊರೆಯನ್ನಾಲಿಸಿ ನನಗೆ ದರ್ಶನವಿತ್ತೆಯಾ ಪ್ರಭು? ಪರಮಾತ್ಮ, ವಿದುರ, ಈ ನಿನ್ನ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿದೆಯಲ್ಲ ಪ್ರಭು. ತಂದೆ, ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು. ಪರಮಾತ್ಮ, ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ವಿದುರ, ನಿನಗೆ ಮಂಗಳವಾಗಲಿ ಮೇಲೆ ಹೇಳು ವಿದುರ. ವಿದುರ, ಪರಮಾತ್ಮ, ನಿನ್ನ ಕೊಂಡಾಟವಾಗಿರಲಿ. ನಾನು ಮಾರ್ಗಾಯಸವಾಗಿ ಬಹಳವಾಗಿ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಸಕಲ ಲೋಕಗಳನ್ನು ತನ್ನ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುವ ನಿನಗೆ ನಿನ್ನ ಅಣು ಸ್ವರೂಪನಾದ ನಾನು ಏನನ್ನು ಕೊಡಲಿ ದೇವ? ಪರಮಾತ್ಮ, ವಿದುರ, ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ಅಥವಾ ಪರಿಹಾಸ್ಯಗೈಯುತ್ತಿರುವೆಯಾ ದೇವ? ವಿದುರ, ನೀನೇನು ಸಾಮಾನ್ಯನೇ? ಪರಮಾತ್ಮ, ಬಡವಿಯಾಳ್ ಭಕ್ತ ಶಿರೋಮಣಿ ನೀನೇ. ವಿದುರ, ಬಡವಿಯಾಳ್ ಭಕ್ತ ಶಿರೋಮಣಿ ನೀನೇ. ಬಲ್ಲೆ ನಿನಯ ಬನವ ವಿದುರ, ಬಲ್ಲೆ ನಿನಯ ಬನವ. ವಿದುರ, ಭಕ್ತಿಯ ಪಾಶಲಿ ಚಿತ್ತವನ್ನೊಲಿಸಿದೆ. ವಿದುರ, ಪರಮಾತ್ಮ, ಭಕ್ತಿಯ ಪಾಶಲಿ ಚಿತ್ತವನ್ನೊಲಿಸಿದೆ. ಎತ್ತ ಪದರು ತಲೆ ಬರ್ಬೋದು. ವಿದುರ, ಪರಮಾತ್ಮ, ಎತ್ತ ಪದರು ತಲೆ ಬರ್ಬೋದು. ಶಕನ ನೆನೆಸಿದ ವಿದುರ, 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 ಭಕ್ತನೆ ನಿನಗೆ ತಾವು ತಮರಿರುವರೆ. ಬಲ್ಲೆ ನಿನಯ ಮನವ ಬಿಡು ಬಿಡು, ಬಲ್ಲೆ ನಿನಯ ಮನವ. ಸರಿಯಲ್ಲ ಸರಸವಿದೆ ಗುಣ ಸಾಗರ. ವಿದುರ, ಪರಮಾತ್ಮ, ವಿದುರ, ಹಲವಾರು ವರ್ಷಗಳಿಂದಲೇ ನನ್ನ ನಾಮವನ್ನು ಸ್ಮರಣೆ ಮಾಡುತ್ತಾ ಈ ಪರ್ಣಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆ ಮಾಡಿಕೊಡುವ ಆಹಾರವನ್ನೇ ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದ ಉದರ ಪೋಷಣೆ ಮಾಡಿಕೊಡುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆನು. ವಿದುರ, ಪರಮಾತ್ಮ, ಅದು ಆಗಿರಲಿ. ನಾನು ಮಾರಾಯಸವಾಗಿ ಬಹಳವಾಗಿ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ? ಏನು ವಿದುರ, ಗೋಮಾತೆ ಕ್ಷೀರವೇ? ಅದು ನನಗೆ ಬಹಳ ಬಹಳ ಪ್ರಿಯವಾದದ್ದು ವಿದುರ. ಅದನ್ನೇ ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಅದು ನನ್ನ ಎಂಜಲಾಗಿರುವುದು ದೇವ. ಏನು ನನಗೆ ಅರ್ಪಿತವಾದ ಮೇಲೆ
ವಿದುರ, ಹಿಂದೆ ಶಬರಿ ಆಯ್ದು ಕಚ್ಚಿ ಕಚ್ಚಿ ತಿಂದು ತಂದುಕೊಟ್ಟ ಹಣ್ಣಿನ ರುಚಿಯನ್ನು, ಭಕ್ತಿಯಿಂದ ಕುಚೇಲನ್ನು ತಂದುಕೊಟ್ಟ ಅವಲಕ್ಕೆ ಸಾರದ ರುಚಿಯನ್ನು ನನ್ನ ನಾಲಿಗೆಯು ಇನ್ನೂ ಮರೆತಿಲ್ಲ. ವಿದುರ, ಪರಮಾತ್ಮ, ನಿನ್ನಲ್ಲಿರುವ ಗೋಮಾತೆ ಕ್ಷೀರವು ಅವೆರಡಕ್ಕಿಂತಲೂ ಮಿಗಿಲಾದದ್ದು. ಹೋಗು ಹೋಗು ವಿದುರ, ತೆಗೆದುಕೊಂಡು ಬಾ, ಗೋಮಾತೆ ಕ್ಷೀರವನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ನಿನ್ನ ನೈವೇದ್ಯಕ್ಕೆಂದು ಹಿಟ್ಟಿದ್ದ ಹಾಲನ್ನೆಲ್ಲ ನಿನ್ನ ನಾಮಸ್ಮರಣೆ ಮಾಡುತ್ತಾ ಪ್ರಸಾದ ರೂಪದಲ್ಲಿ ನಾನೇ ಸೇವಿಸಿ ಬಿಟ್ಟೆನಲ್ಲ ದೇವ. ಏನು ವಿದುರ, ನನಗೆ ಅರ್ಪಿತವಾದ ಮೇಲೆ ಆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವು ಇರಲೇಬೇಕಲ್ಲವೇ? ಹೋಗು ಹೋಗು, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ಅಥವಾ ಪರಿಹಾಸ್ಯಗೈಯುತ್ತಿರುವೆಯಾ? ಏನು ಮಾಡಲಿ ಪರಮಾತ್ಮ? ಪರಮಾತ್ಮ, ಇದು ತೆಗೆದುಕೊಳ್ಳಿ ದೇವ. ವಿದುರ, ಪರಮಾತ್ಮ, ನೀನೆಂತ ಸುಳ್ಳುಗಾರನಯ್ಯ. ಪಾತ್ರೆ ತಳಭಾಗದಲ್ಲಿ ಕ್ಷೀರವಿದ್ರು ಇಲ್ಲವೆಂದು ಹೇಳುತ್ತಿರುವಲ್ಲಯ್ಯ. ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ನೆನೆಯುವುದಿಲ್ಲವಲ್ಲ ದೇವ. ವಿದುರ, ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರು ಈ ನಿನ್ನ ಕ್ಷೀರ ಪಾತ್ರೆ ಮಾತ್ರ ಬತ್ತುವುದಿಲ್ಲ. ಇದೋ ನೋಡು, ಸರ್ವೇ ಜನಂ ಸೃಷ್ಟಿರಸ್ತು. ವಿದುರ, ಪರಮಾತ್ಮ, ನೀನು ಕೊಟ್ಟ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಹೇಗೆ ಒಳೆ ಒಳೆಯಾಗಿರುತ್ತಿದೆ ನೋಡು. ಹಾ, ನೋಡು ವಿದುರ. ಪರಮಾತ್ಮ, ಬ್ರಹ್ಮಾಂಡಾಧೀಶಂ ಭುವಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾಶ್ವಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ, ವಿದುರ, ಸಾಗರಾಶಯನ ಕ್ಷೀರಸಾಗರಾಶಯನ ಸಾಗರಾಶಯನ ಕ್ಷೀರಸಾಗರಾಶಯನ ಮುರುಳೀಧರ ಕರುಣಾಕರ
ಜನ್ಮವು ಸಾರ್ಥಕವಾಯಿತು. ಪರಮಾತ್ಮ, ಕ್ಷೀರಸಾಗರ ಶಯನಾದ ನಿನ್ನ ಮಹಿಮೆಯನ್ನು ಆ ಯಶೋಧಾದೇವಿ ಒಬ್ಬಳೇ ಅರಿಯಬಲ್ಲಳೆ ಹೊರತು ಈ ಪಾಮರನಾದ ನನ್ನಿಂದ ಸಾಧ್ಯವೇ ತಂದೆ? ಪರಮಾತ್ಮ, ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ತಂದೆ, ಸಾರ್ಥಕವಾಯಿತು. ಪರಮಾತ್ಮ, ವಿದುರ ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನರ ರಾಜ್ಯಸಭೆಗೆ ತೆರಳುತ್ತಿರುವೆನು. ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಹಸ್ತಿನಾವತಿಗೆ ತೆರಳುತ್ತಿರುವೆನು. ಆದರೆ ನನ್ನ ಸೋದರತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾಳೆ ದುರ್ಯೋಧನನ ರಾಜ್ಯಸಭೆಗೆ ಬರುವೆನು. ಪರಮಾತ್ಮ, ನಿನ್ನನ್ನೇ ಚಕ್ಷುಗಳಂತೆ ನಂಬಿರುವ ಆ ಪಾಂಡವರನ್ನೆಂದಿಗೂ ಕೈ ಬಿಡದೆ ಕಾಪಾಡುವ ಭಾರವು ನಿನ್ನದು ಸ್ವಾಮಿ, ನಿನ್ನದು. ಇದರ ದುರ್ಯೋಧನ ತಾನಾಗಿ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ. ಪರಮಾತ್ಮ, ಕೊಡದೆ ಹೋದರೆ ಆ ಪಾಂಡವರು ನಾನು ಎಂದಿಗೂ ಕೈ ಬಿಡತಕ್ಕವನಲ್ಲ. ನಾಳೆ ನೀನು ಸಹ ದುರ್ಯೋಧನ ರಾಜ್ಯಸಭೆಗೆ ಬಾ. ಅಲ್ಲಿ ಹಿಂದೆ ಎಂದಿಗೂ ನಡೆದ ಒಂದು ವಿಚಿತ್ರವಾದ ವೃತ್ತಾಂತವು ನಡೆಯುವುದು, ನೀನು ನೋಡುವೆಂತೆ. ವಿದುರ, ಹಾಗೆ ನೀನು ಬರಬೇಕಾದರೆ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ಆಗಬಹುದು ಪರಮಾತ್ಮ. ಪರಮಾತ್ಮ, ಆ ಪಾಂಡವರೆಂದರೆ ನಿನಗೆ ಅದೆಷ್ಟೊಂದು ಪ್ರೇಮ, ಎಷ್ಟೊಂದು ಮಮಕಾರ ದೇವ. ವಿದುರ, ಇದೇ ನೀತಿ ವಿದುರ ವಿಚಾರ ಮನದಿಯೇ ಬಗ್ಗೆ ಕಳವಳ ಪಡುತ್ತಿದೆ. ಇದೇ ನೀತಿ ವಿದುರ ವಿಚಾರ. ಭಕ್ತಿ ಯೋಗದ ನೀನೇ ಪೂಜನ ಭಕ್ತಿಯ ಪಡೆಯುವೆ ಭಕ್ತ ಶಿರೋಮಣಿ. ವಿದುರ, ಭಕ್ತಿಯ ಪಡೆಯುವೆ ಭಕ್ತ ಶಿರೋಮಣಿ. ಭವಸಾಗರವ ದಾಟಿಸುವೆನು ನಾನು, ಭವಸಾಗರವ ದಾಟಿಸುವೆನು ನಾನು. ಇದೇ ನೀತಿ ವಿದುರ ವಿಚಾರ ಮನದಿಗೆ ತಕ್ಕೆ ಕಳ್ಳವಳ್ಳ ಕೊಡುತ್ತೀವಿ. ಇದೇ ನೀತಿ, ಇದೇ ನೀತಿ, ಇದೇ ನೀತಿ ವಿದುರ ವಿಚಾರ. ವಿದುರ, ನಾನು ಬಂದು ಬಹಳ ವೇಳೆಯಾಯಿತು. ನಾನಿನ್ನು ಬರಲು ವಿದುರ. ಪರಮಾತ್ಮ, ಜನಾರ್ದನ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ, ಶ್ರೀಲೋಲ ವನಮಾಲ, ಶ್ರೀಲೋಲ ವನಮಾಲ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ.
ನನ್ನ ಜನ್ಮದಾತರನ್ನು, ನನ್ನ 99 ಸಹೋದರನ್ನು ಅಂತ್ಯಕ್ರಿಯೆಗೆ ಇದೆ ಪುಣ್ಯ ಸ್ಥಳ. ಇದೇ ಇದೇ ರುದ್ರಭೂಮಿ. ಅಪ್ಪಾಜಿ, ಅಪ್ಪಾಜಿ, ಈ ಸೋಬಲ ರಾಜ ಶಕುನಿಯ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ. ಸೌಬಲರಾಜ ಶಕುನಿ, ಸೌಬಲರಾಜ ಶಕುನಿ, ನಿನ್ನ ಪ್ರತಿಜ್ಞೆಯನ್ನು ಮರೆತೆಯ? ನಿನ್ನ ಅನ್ನದಾತರು ಅರಸು ಮಕ್ಕಳಾದ ನಮ್ಮನ್ನು ಅನ್ನಕ್ಕಾಗಿ ಅಂಗಲಾಚುವಂತೆ ಮಾಡಿದ ಆ ದುರ್ಯೋಧನನ ಮನೆಯಲ್ಲಿ ಮೃಷ್ಟಾನ್ನವನ್ನುಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗುತ್ತಿರುವೆಯಾ ಶಕುನಿ? ಏನಾಯಿತು ನಿನ್ನ ದ್ವೇಷ? ಏನಾಯಿತು ನಿನ್ನ ದ್ವೇಷ? ಏನಾಯಿತು ನಿನ್ನ ಕ್ರೋಧ? ಈ ಸೋಬಲ ರಾಜ ಶಕುನಿಯ ಆ ಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಅದಮ ಮರಳುಗಳೇ, ಸದ್ದು! ಏಕಿ ಕುಕ್ಷಿ ಬಗೆವ ಕುಹಕ ಕಂಡದ ಕರ್ಕಶ ಕೇಕೆ ಏರಿ ಪ್ರಳಯೋಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಚಾಂಡ ಮಾರುತದ ತಾಂಡವ ನೃತ್ಯ. ಅಖಂಡ ಭರತ ಖಂಡದ ಕುಹಕ ಕುಷ್ಟೀಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಈ ಸೋಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ. ಓ ನನ್ನ ಗಾಂಧಾರ ಕಾರಣಕರ್ತನಾದ ದುರ್ನತ್ತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ಅಂದು ನಿನ್ನೆ ತಮ್ಮನ ಸಹೋದರ ಎಂಬುದನ್ನೇ ಮರೆತು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನನ್ನು, ನನ್ನ ಜನ್ಮದಾತರನ್ನು ದುರ್ಯೋಧನ, ನನ್ನ 99 ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಟ್ಟು ಶಿಕ್ಷೆಗಳನ್ನು ನೆನಪಿಸಿಕೊಂಡರೆ ಅಬ್ಬಾ, ಇಂದಿಗೂ ಇಂದಿಗೂ ನನ್ನ ದೇಹವೇ ಕಂಪಿಸುತ್ತಿದೆ, ಕೈ ಕಾಲುಗಳೇ ಕಂಪಿಸುತ್ತಿರುವವ. 100 ಕೀಟಗಳು ನನ್ನ ನೆಲೆಯನ್ನೇ ಸಿಡಿದಂತೆ ಭಾಸವಾಗುತ್ತಿರುವುದು. ದುರ್ಯೋಧನ, ಅಂದು ಅಂದು ನೀನು ನಮಗೆ ತಿನ್ನಲು ಕೇವಲ ಒಂದು ಹಿಡಿ ಅನ್ನ, ಒಂದೇ ಒಂದು ಒಳಲ ನೀರನ್ನು ಕೊಡುತ್ತಿದ್ದೆ ಅಲ್ಲವೇ? ನೀನು ನೀಡುತ್ತಿದ್ದ ಇಡೀ ಅನ್ನ ಒಳಲ ನೀರಿನಿಂದ ನಮ್ಮಗಳ ಹಸಿವು ಇಂಗುತ್ತಿರಲಿಲ್ಲ ದುರ್ಯೋಧನ, ನಮ್ಮಗಳ ಹಸಿವು ಇಂಗುತ್ತಿರಲಿಲ್ಲ. ಆಗ ಆಗ ನನ್ನ ಸಹೋದರೆಲ್ಲರೂ ಸಮೂಹವಾಗಿ ಸೇರಿ ನಿರ್ಧರಿಸಿ ಅದೆಲ್ಲವನ್ನು ನನಗಿಟ್ಟು ನನ್ನ ಶ್ವಾಸದಲ್ಲಿ ಉಸಿರು ಬತ್ತದಂತೆ ಮಾಡಿ
ಅವರೆಲ್ಲರೂ ಹಸುವಿನ ಆಕ್ರಂದನದಿಂದ ನರಳಿ ನರಳಿ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು. ಹೊಳಬೇಡಿರಿ, ಹೊಳಬೇಡಿರಿ ಅಣ್ಣ. ಅಣ್ಣ ಅಣ್ಣ ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ಅಳಬೇಡಿರಿ, ಅಳಬೇಡಿರ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ಅಣ್ಣ ಅಣ್ಣ ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳು ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಚರಿವನ ನರ್ತಿತ ಸಹಸ್ರಗಾವದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತ ಸೋದರರ ಶೇಖುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಷ್ಕೃಹ ನಿರಳನಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮದಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಕ್ಷಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ದ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿಮ್ಮ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೊಂದು ಬೀಗುತ್ತಿರುವ ಅರಾಢ್ಯ ದುರ್ಯೋಧನನ ಸಕ್ಕಡಗಿಸುವುದು ಸತ್ಯವೆಂದು ಪ್ರಮಾಣಿಸುತ್ತೇನೆ. ದುರ್ಯೋಧನ, ನಾನಿನ್ನು ನಿಮ್ಮಗಳ ತುತ್ತನ್ನು ತಿಂದು ಇನ್ನೂ ಜೀವಂತವಾಗಿರುವುದೇ ನಿಮ್ಮಗಳ ಮರಣಕ್ಕೆ ಕಾರಣಕರ್ತನಾದ ಆ ದುರುಳ ದುರ್ಯೋಧನನ ಕೊರಳಿಗೆ ಉರುಳಿನ ಹಗ್ಗವನ್ನು ಹಾಕಲು. ದುರ್ಯೋಧನ, ಕುರುಕುಲದ ದುಷ್ಟ ಕೀಟವೇ, ನೋಡು ನೋಡು ಈ ದಾರುಣ ದೃಶ್ಯವನ್ನು. ಈ ದಾರುಣ ದೃಶ್ಯವು ನನ್ನ ಸ್ತುತಿ ಫಲದಿಂದಳೆಯದೆ ಉಳಿದು ನಿರಂತರ ಬೆಳಬು ಅಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಗ್ಗೀಕೃಶವಾಗಿರುವ ನನ್ನಿ ದೇಹವನ್ನು ಅಣು ಅಣುವಾಗಿ ಛಿದ್ರ ಛಿದ್ರವಾಗಿ ತೋಂಡರಿಸಿ ನೋಡಿದರು ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಾತುಗಳೇ ಹೊರತಾಗಿ ನನ್ನಲ್ಲಿ ಆಸೆ ಆಕಾಂಕ್ಷೆಗಳೂ ಇಲ್ಲ. ನನ್ನಲ್ಲಿ ಆಸೆ ಆಕಾಂಕ್ಷೆಗಳೂ ಇಲ್ಲ. ದುರ್ಯೋಧನ, ಅಂದು ನೀನು ನನಗೆ ಮಾಡಿದ ಮೋಸವು ಇಂದಿಗೂ ಸಹ ನನ್ನ ದೇಹದಲ್ಲಿ ಬೆಳವಾಗ್ನಿ ಜ್ವಾಲೆಯಂತೆ ದಗದಗನೆ ಹತ್ತಿ ಉರಿಯುತ್ತಿರುವ ದುರ್ಯೋಧನ, ದಗದಗನೆ ಹತ್ತಿ ಉರಿಯುತ್ತಿರುವುದು. ದಗದಗ ದಗದಗ
ದಗ ದಗ ನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ದಗ ದಗ ನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಆಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೋ ಕುರುವಂಶದರು. ಆಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೋ ಕುರುವಂಶದರು. ದಗ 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 ನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಸೋಲಿಸಿ ತನ್ನನು ಕುದುರೆಗಣ್ಣ ಎತ್ತಿನ ಒದ್ದೆಯಲ್ಲಿ ಸೆರೆಯಲ್ಲಿ ಇಟ್ಟನು. ಸೋಲಿಸಿ ತನ್ನನು ಕುಲುಬಲಿ ನಮ್ಮ ಆಸ್ತಿನ ಒದ್ದೆಯಲ್ಲಿ ಸೆರೆಯಲ್ಲಿ ಅಣ್ಣ ತಮ್ಮಂದಿರು ಮೂರುವರು ನಾವು. ಅಣ್ಣ ತಮ್ಮಂದಿರು ನೂರುವರು ನಾವು. ನಮಗೊದಗಿತು ಸೆರೆ ಮನೆಯೊಳು ಸಾವು. ನಮಗೊದಗಿತು ಸೆರೆ ಮನೆಯೊಳು ಸಾವು. ಅಣ್ಣ ತಮ್ಮಂದಿರು ನೂರುವರು ನಾವು. ನಮಗೊದಗಿತು ಸೆರೆ ಮನೆಯೊಳು ಸಾವು. ಅಣ್ಣ ತಮ್ಮಂದಿರು ನೂರುವರು ನಾವು. ನಮಗೊದಗಿತು ಸೆರೆ ಮನೆಯೊಳು ಸಾವು. ದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ನೂರೂರಲ್ಲೊಬ್ಬ ಉಳಿದೀಗೀಗ ತೀರಿಸಲು ಜರ ಸಾಲವ ಬೇಡ. ನೂರೂರಲ್ಲೊಬ್ಬ ಉಳಿದೀಗೀಗ ತೀರಿಸಲು ಜರ ಸಾಲವ ಬೇಡ. ಹೆಮ್ಮರವಾಯಿತು ನನ್ನೆಯ ಸೇಡು. ಹೆಮ್ಮರವಾಯಿತು ನನ್ನೆಯ ಸೇಡು ಸೇಡು ಸೇಡು. ಪಾಪಿ ದುರ್ಯೋಧನ, ಹೆಮ್ಮರವಾಯಿತು ನನ್ನೆಯ ಸೇಡು. ಸ್ಮಶಾನವೆನಿಸದೆ ಗೌರವ ಬೀಡು. ಹೆಮ್ಮರವಾಯಿತು ನನ್ನೆಯ ಸೇಡು. ಸ್ಮಶಾನವೆನಿಸದೆ ಗೌರವ ಬೀಡು. ದಗ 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 ನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ದ್ವೇಷ ಜ್ವಾಲೆ ದಗ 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 ದಗ. ದುರ್ಯೋಧನ, ನಾನು ನಿನ್ನಂತೆಯೇ ನನ್ನ 99 ಮಂದಿ ಸಹೋದರನೊಳಗೂಡಿ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಮಸ್ತ ಸಾಮಂತ ರಾಜರುಗಳಿಂದ ಕಪ್ಪ ಕಾಣಿಗಳನ್ನು ಒಪ್ಪಿಸಿಕೊಳ್ಳುತ್ತಾ ಶ್ರೀ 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 ಸೋಮಲ ಮಹಾರಾಜ್ಗೆ, ಸೋಮಲ ಮಹಾರಾಜ್ಗೆ, ಸೋಮಲ ಮಹಾರಾಜ್ಗೆ, ಸೋಮಲ ಮಹಾರಾಜ್ಗೆ. ಅಪ್ಪಾಜಿ ಅಪ್ಪಾಜಿ, ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಆದರೆ ಆ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿ ಗೋಪುರಗಳಾದ ದುರ್ಯೋಧನ, ಬರೀ ಗಾಳಿ ಗೋಪುರಗಳಾದವು. ಆದರೂ ಚಿಂತೆ ಇಲ್ಲ. ಮೆಂಚು ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ನಾನು ನಿಮ್ಮೊಡನೆ ಸೇರಿಕೊಂಡು ಹೊಂಚು ಹಾಕುತ್ತಾ ಸಂಚಿನ ಸರಮಾಲೆಯನ್ನು ಎಳೆಯುತ್ತಾ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಸಾಧಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಲ್ನುಡಿಯನ್ನು ಅನುಸರಿಸಿ ನಾನು ನಿಮ್ಮೊಡನೆ ಸೇರಿಕೊಂಡು
ಹೊಂಚು ಹಾಕುತ್ತಾ ಸಂಚಿನ ಸರಮಾಲೆಯನ್ನು ಎಳೆಯುತ್ತಾ ನಿಮ್ಮಗಳ ಮನಸ್ಸಿನಲ್ಲಿ ಪಾಂಡವರ ಮೇಲಿನ ದ್ವೇಷವನ್ನೇ ಕೇಳಿಸುತ್ತಾ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲಿಯೇ ನಡೆಸುವೆನೋ, ಅಡ್ಡ ದಾರಿಯಲ್ಲಿಯೇ ನಡೆಸುವೆನೋ. ದುರ್ಯೋಧನ, ಇನ್ನು ಮುಂದೆ ಈ ಶಕುನಿಯಿಂದಾಗುವ ಹಿಂಸೆಯೋ ಆ ನಿನ್ನ ನರಕದ ಭಯಂಕರ ಹಿಂಸೆಗಿಂತಲೂ ಅತಿ ಭಯಾನಕರವಾಗಿರುವುದು. ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸುವೆನು. ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿ ನೆಬ್ಬಿಸಿ ನಿನ್ನನ್ನು ನಿನ್ನ 99 ಮಂದಿ ಸಹೋದರರನ್ನು ನಾಶಪಡಿಸದ ಹೊರತು ಈ ಸೌಬಲ ರಾಜ ಶಕುನಿಗೆ ಎಲ್ಲಿ ಆನಂದ, ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ ಈ ಗುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಈ ಗುರುಕುಲ ವಂಶವೇ ನಿರ್ನಾಮ. ಆ ಪಾಂಡವರಿಗೆ ಜಯವೋ ಕೌರವ ಅಪಜಯವೋ. ಆ ಪಾಂಡವರಿಗೆ ಜಯವೋ ಈ ಕೌರವ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಎಡೆ ಮೇಲೆ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಎಡೆ ಮೇಲೆ ಸರಸವನಾಡಲು ಬಯಸುವೆಯ. ಎಲ್ಲ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ್ನು ಹೊಂದುವೆನೋ. ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ್ನು ಹೊಂದುವೆನು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ಕೌರವ ಕುರಿಗಳ ಕೊಬ್ಬಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ಸ್ವರ್ಗದಲ್ಲಿ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ಸ್ವರ್ಗದಲ್ಲಿ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಕುರುಕ್ಷೇತ್ರದಿಂದ ಆನಂದ. ಈ ಶಕುನಿಗೆ ಪರಮಾನಂದ. ದುರ್ಯೋಧನ, ತಾಯಿಯ ಕಣ್ಣಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ
ಪುತ್ರ ಶೋಕದಿಂದ ದಹಿಸಿ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡವರಲ್ಲಂತ ಮಾಡಿ ನಿನ್ನನ್ನು ನೇರವಾಗಿ ನರಕದ ಮಾರ್ಗವನ್ನು ಎಡಿಸುವೆನಾ? ನಿನ್ನನ್ನು ನೇರವಾಗಿ ನರಕದ ಮಾರ್ಗವನ್ನು ಎಡಿಸುವೆನಾ? ಯಾರಿಗೆ ಮಾವ ನರಕದ ಮಾರ್ಗ? ಇನ್ಯಾರಿಗೆ? ನಿನಗೆ. ಶಕುನಿ ಓ ಅಲ್ವಯ್ಯ, ನಿನಗೆ ನಿನಗೆ ಶತ್ರುಗಳಾದ ಆ ಪಾಂಡವರಿಗೆ ಅನ್ನೋಷ್ಟರಲ್ಲಿ ತಮ್ಮ ಆಗಮನವಾಯಿತು. ಸಮಯವನ್ನು ನೋಡಿ ಆ ಪಾಂಡವರಿಗೆ ಮುಖಭಂಗವನ್ನು ಮಾಡುವನು. ಅದಿರಲಿ ಮಾವ, ಈಗ ನಾನು ಮಾಡುತ್ತೇವೆ ಶಕುನಿ. ಚಿಂತೆ ಏಕೆ ಕುರ್ರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತೆ ಮಾಡುತ್ತಿಲ್ಲ ಮಾವ. ಈ ದುರ್ಯೋಧನು ಅಸಹಾಯ ವೀರನು. ತನ್ನೆರಡು ತೋಳುಗಳ ಬಲದಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದ್ರೆ ಜ್ಞಾತಿ ಹಿಂಸೆ, ಸ್ವಯಂ ಕಲಹ ಇದು ಉಚಿತವೇ ಮಾವ? ನಾನು ಈ ದಿನ ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ಅವನ ಮಾತನ್ನು ಅಭಿಮಾನದಿಂದ ನಿರಾಕರಿಸಿದನು ಮಾವ, ನಿರಾಕರಿಸಿದನು. ಕೃಷ್ಣನು ಶಕ್ತಿಯ ಕುರಿತ ಪರಮ ವೈರಿ. ಅವನ ಮಾತು ಪರಿಗ್ರಹವೆಲ್ಲ ಬಿಡು ದುರ್ಯೋಧನ. ಅವನನ್ನು ನಂಬಬೇಡ, ನನ್ನ ಮಾತನ್ನು ನಂಬು ದುರ್ಯೋಧನ. ನೇರವಾಗಿ ಸ್ವರ್ಗವನ್ನೇ ಸೇರಿಸುವೆನು. ಸಹೋದರ ಸಹೋದರ ಸಹೋದರ, ಕೃಷ್ಣನು ಹಸ್ತಿನಾವತಿಯಲ್ಲಿ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಶಾಂತಿ ಸಂಧಾನ ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಹೋಗು. ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅತಿಥಿ ಸತ್ಕಾರ? ಅಗ್ರಜ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜ ಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನು. ಎಂತಹ ಅವಹೇಳನವಣ್ಣ, ಎಂತಹ ಅವಹೇಳನ! ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತ ಭಕ್ತರು ಅವನಿಗೆ ಮತ್ಯಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೆ ಸಹೋದರ. ಅಗ್ರಜ, ಎಚ್ಚರಿಕೆ! ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ! ಅಗ್ರಜ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ! ಪುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ಜಡಿಸುವುದನ್ನು ನೆಲವೈ. ಅಗ್ರಜ, ಸಹೋದರ, ಪುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ಜಡಿಸುವುದನ್ನು ನೆಲವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ! ಕಲ್ಲೆಯರ ಆ ಕಲ್ಲನ ಮಾರ್ಗವ ಅರಿಯಲು ಈ ಪರಿಚಯಿಸುವುದೇ. ಅಣ್ಣ, ಕಲ್ಲೆಯರ ಆ ಕಲ್ಲನ ಮಾರ್ಗವ ಅರಿಯಲು ಈ ಪರಿಚಯಿಸುವುದೇ. ಅಣ್ಣ, ಎಚ್ಚರಿಕೆ ಎಚ್ಚರಿಕೆ! ಅಣ್ಣ, ಗುರುಕುಲವೇ ವಿನಾಶವಾಗುವ ಕಾಲವಿದೆ. ಹೌದು ಅಗ್ರಜ, ಸಹೋದರ, ಗುರುಕುಲವೇ ವಿನಾಶವಾಗುವ ಕಾಲವಿದೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ! ಎಚ್ಚರಿಕೆ ಎಚ್ಚರಿಕೆ! ಸತ್ಕಾರವಂತೆ ಸತ್ಕಾರ! ಆ ದರ್ಪಿತ ಗೋಪಾಲಕನು ನಮ್ಮನ ಮನೆಗೆ ಬರಲಿ, ಅವನನ್ನು ಜೀವ ಸಹಿತ ಹೆಂಡಿ ಬಿಡುವೆನು. ಸಹೋದರ, ನಿಲ್ಲು ನಿಲ್ಲು ಸಹೋದರ, ನಿಲ್ಲು. ಆಹಾ, ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಮನ ಮಾಡುವುದು ನನಗೊಂದೊಂದು ಸಾರಿ ದುಸ್ಸಾಹವೆನಿಸುವುದು. ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಹಲೋ ಬೇಡವೇ? ಕೃಷ್ಣರೊಡನೆ ಶಾಂತಿ ಸಂಧಾನ? ನಿನಗೆಲ್ಲೋ ಭ್ರಾಂತು ದುರ್ಯೋಧನ. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹೋಗಿದ್ದರೆ ಕೌರವೇಶ್ವರನ ಸಾರ್ವಭೌಮ ವೈಭವನ ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾರದಷ್ಟು ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ತಾನೇ ಸಹಿಸುವೆ ಕೌರವೇಶ್ವರ? ಹೇಗೆ ತಾನೇ ಸಹಿಸುವೆ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷ ಬೇಕೆ ಮಾವ? ಕೃಷ್ಣನು ಕಪಟಿ, ನಾರಿ ಚೋರ. ಕೃಷ್ಣನು ಕ್ಷತ್ರಿಯ ಕುಲದ ಪರಮ ವೈರಿ. ಭಾರತ ವರ್ಷದಲ್ಲಿ ಅವನು ಅವತರಿಸಿದ್ದೇ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದು. ಅವನ ವೈರಾಗ್ಯ ದರ್ಶನಕ್ಕೆ ಮರುಳಾಗಿ ಯಾರು ಯಾರು ಅವನ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನು ಧ್ವಂಸ ಮಾಡುವನು. ವಂಚಕ! ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು? ನಿಜ ನಿಜ ಮಾವ. ಅಲ್ಲವೇ ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ಒದಿಸಿ ಅರಳು ಮುರುಳಿನ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿರುವನು. ಎಲ್ಲ ಮಾಯಾವಿ. ಅಂತವನಿಗೆ ಮನ್ನಣೆಯೇ ಕುರುರಾಜ, ಅಂತನಿಗೆ ಮನ್ನಣೆಯೇ. ಸಹೋದರನ್ನು ಸುರಪಾನದಿಂದ ಪ್ರಮತ್ತನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ಕೈವಶ ಮಾಡಿಕೊಂಡಿರುವನು. ಅಂತವನಿಗೆ ಮನ್ನಣೆಯೇ ಕುರುರಾಜ. ಹಾಗಾದರೆ ನನ್ನನ್ನು ದ್ವಾರಕ್ಕೆ ಕಳಿಸಿದ್ದಿ ಏಕೆ ಮಾವ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ನನ್ನ ಮಗುವೆ. ಏನು ಭಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸ ಮಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋತ್ಪನ್ನ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು.
ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶಪಡಿಸುವ ಸುಯೋಗವು ನಿನಗೀಗ ಬಂದು ಒದಗಿರುವುದು ನನ್ನ ಮಗುವೇ. ಕೃಷ್ಣನೇನಾದರೂ ಸೈನ್ಯ ಸಮೇತರಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ನೀನು ಅವನ ಸಹಾಯವನ್ನು ನಿರಾಕರಿಸಬೇಕಾಗುತ್ತಿತ್ತು. ಏಕೆ ಮಾವ? ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗುತ್ತಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಎಂಬುದೇ ನನ್ನ ಚಿಂತೆ ಮಾವ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಇರಯ್ಯ ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿ ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯ ಕೈ ಹಿಡಿಯಲಿ. ನಿಜ ಮಾವ. ಅದನ್ನು ಬಿಟ್ಟು ಈ ಮೇಲಿಂದ ಮೇಲೆ ದೈನಿರುತ್ತಿ ಏಕೆ? ದೇಹಿ ಎಂದು ಸರಿಯಾಗಿ ಹೇಳಿದೆ ಸೋಬಲ ರಾಜ. ಯುದ್ಧದ ಹೊರತು ಪಾಂಡವರಿಗೆ ಸೂಜಿ ಮನಷ್ಟು ಭೂಮಿಯನ್ನು ಕೊಡುವುದಿಲ್ಲ. ನಡೆ ಮಾವು ಹೋಗುವ. ಬಾರದು. ಅಷ್ಟು ಮಾತ್ರವಲ್ಲ ನನ್ನ ಮಗುವೆ, ಸಂಧಿಯ ನೆವದಿಂದ ಬಾರಿಗೂ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಪಟಿ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಭಾವ ನಿನ್ನ ಸಲಹೆ? ಯಥಾ ಸಮಯವನ್ನು ವಿಜ್ಞಾಪಿಸಿಕೊಳ್ಳುತ್ತೇನೆ. ಹಾಗೆ ಆಗಲಿ. ನಿನ್ನ ಸಲಹೆ ಹೊರತಾಗಿ ನಾನಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವಾಗುವ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾಪನ ಸಿರು ಆರಿಸು ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾಪನ ಸಿರು ಆರಿಸುವ ವೀರಕರ್ಣನು. ಏ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗ ಯುದ್ಧ ಕ್ಷೇತ್ರ. ನಡೆ ದುರ್ಯೋಧನ ನಡೆ, ಮುರಿಸುವೆನು ನಿನ್ನ ತೊಡೆ. ನಡೆ ಕುರುಕುಲದ ರಣಕಲಿ, ನೀನಾಗುವೆ ರಣದಂಗದಲ್ಲಿ ರಣಬಲಿ. ದುರ್ವಿಧಿಯ ಅಟ್ಟಹಾಸದಿಂದ ಸೊಕ್ಕಿ ಮರೆಯುತ್ತಿರುವ ದುಷ್ಟ ದುರ್ಯೋಧನನೇ ನಡೆ. ನನ್ನ ಸಲಹೆಯನ್ನೇ ಕೇಳುತ್ತಿರೋ, ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆನು. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಢ. ಶ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ಈ ನಿನ್ನ ಕುರುಕುಲ ವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕ್ತಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದುಕೊಂಡೇನು ಮುಡ? ನಾನೆಂದಿಗೆ ನಿಮ್ಮ ಅಪ್ಪನ ಮನೆ ಕಾಲಿಟ್ಟೆನೋ
ಅಂದಿಗೆ ಅಂದಿಗೆ ಅದು ಕಾಗೆ ಕೊಟ್ಟ ಗೂಡಾಯಿತು. ಮಾರಿ ಒಕ್ಕ ಬೀಡಾಯಿತು. ಎಂದಿಗೆ ಎಂದಿಗೆ ನಿನ್ನ ಮಡದಿಯಾದ ಭಾನುಮತಿಯು ಮಂಡೆಗಿದ್ರೆ ಮುಂಡೆಯಾಗಬಳು. ಅಂದಿಗೆ ಅಂದಿಗೆ ಈ ಸೋಬಲ ರಾಜ ಶಕುನಿಯ ಮನಸ್ಸಿಗೆ ಶಾಂತಿ, ವಿಶ್ರಾಂತಿ, ಮನಃಶಾಂತಿ. ಭೋರ್ಗರೆವ ಕಾರ್ ಮೋಡಕ್ಕೆ ಸೇಡಿನ ಬಿರುಗಾಳಿ ನೆಪಿಸಿ ದ್ವೇಷಾಗ್ನಿ ಜ್ವಾಲೆಯನ್ನೇ ಮೆಂಚಿನಂತೆ ಪ್ರಜ್ವಲಿಸಿ ಈ ನಿನ್ನ ಸಾಮ್ರಾಜ್ಯವು, ಈ ನಿನ್ನ ಕುರು ಸಾಮ್ರಾಜ್ಯವು ಶೇಕುನಿಯ ಮದವೇಷದ ಕೃತಿಗೆ ಸಿಕ್ಕಿ ಕೊಚ್ಚಿ ಹೋಗಲಿ ಪಾಪಿ. ಅಧಿಕಾರವಿದೆ ಎಂದು ಕೊಬ್ಬಿ ಮರೆಯುತ್ತಿರೇನೋ ಮೂಡ. ಇನ್ನೆಷ್ಟು ದಿನ ತಾನೇ ಇರುತ್ತದೆಯೋ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಭವ್ಯ ಕೊಟ್ಟು ನಾನು ನೋಡುವ, ಈಗ ನಾನು ನೋಡುವ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಭವ್ಯ ಕೊಟ್ಟು ನಾನು ನೋಡುವೆ, ಈಗ ನಾನು ನೋಡುವ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿಸುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಅತಿಯಾಸೆ ತುಂಬಿಸುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಸರಿಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ಸರಿಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಗ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಗೌರವನ್ನುವ ಹಿಡಿದು ನಿಂತ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಶೂರನನ್ನುವ ಹಿಡಿದು ನಿಂತ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಹಿಡಿದೆದ್ದು ನಿಲ್ಲುವನು ಭೀಮಸೇನನು, ಹಿಡಿದೆದ್ದು ನಿಲ್ಲುವನು ಭೀಮಸೇನನ. ನನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳೋಣ, ನನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ